ಹಲೋ ಎವ್ರಿವನ್, ಹೇಗಿದ್ದೀರೆಲ್ಲರೂ? ಇವತ್ತು ನಾನು ನನ್ನ ಆಗುಂಬೆ ಘಾಟ್ ಪ್ರಯಾಣವನ್ನು ನಿಮ್ಮ ಜೊತೆ ಹಂಚಿಕೊಳ್ಳಲು ಇಷ್ಟಪಡುತ್ತೇನೆ. ಹೋಗುತ್ತಿರಬೇಕಾದರೆ ನೀರಿನ ಜುಳುಜುಳು, ಹಕ್ಕಿಗಳ ಚಿಲಿಪಿಲಿ ಕೇಳ್ತಾ ಉಂಟು. ಇವಾಗ ಲಾಕ್ಡೌನ್ ಆಗಿರೋದ್ರಿಂದ ಬಸ್ ಅಂತೂ ಇಲ್ಲ, ಆದರೆ ಎಷ್ಟೊಂದು ವೆಹಿಕಲ್ ನೋಡಿ. ತುಂಬ ಡೇಂಜರ್ ಹಾಗೂ ಸುಂದರವಾದ ಕರ್ವ್ ರೋಡ್ಗಳು. ಉಡುಪಿಯಿಂದ ಆಗುಂಬೆಗೆ 1.5 ಗಂಟೆ ಪ್ರಯಾಣ ಉಂಟು. ಆಲ್ಮೋಸ್ಟ್ 60 ಕಿಲೋಮೀಟರ್ ಆಗ್ತದೆ. ಇದು ತೀರ್ಥಹಳ್ಳಿ ತಾಲೂಕಿನ ಶಿವಮೊಗ್ಗ ಜಿಲ್ಲೆಯಲ್ಲಿದೆ. ಈ ಆಗುಂಬೆ ಘಾಟ್ 2700 ಫೀಟ್ ಎತ್ತರದಲ್ಲಿದೆ. ಇಲ್ಲಿ ಒಟ್ಟಿಗೆ 14 ತಿರುವುಗಳಿವೆ. ನನ್ನ ವಿಡಿಯೋವನ್ನು ಹೊಸದಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಇದು ನೋಡಿ ಎಷ್ಟೊಂದು ದೊಡ್ಡ ಕಲ್ಲು. ಇದನ್ನು ಆನೆಕಲ್ಲು ಅಂತ ಹೇಳ್ತಾರೆ. ಮುಂಚೆ ಮೇಲೆ ಕೆಳಗೆ ಹೋಗುವವರು ಇದಕ್ಕೆ ಪೂಜೆ ಮಾಡಿಯೇ ಹೋಗಬೇಕಿತ್ತು. ಇದು ದೊಡ್ಡದಾದ ಹೇರ್ ಪಿನ್ ಕರು ಬೆಂಡ್ ಅಂತ ಹೇಳ್ತಾರೆ. ನಿಸರ್ಗದ ಸುಂದರ ದೃಶ್ಯ. ಆಗುಂಬೆಯನ್ನು ಕರ್ನಾಟಕದ ಚಿರಪುಂಜಿ ಅಥವಾ ರೇನ್ ಸಿಟಿ ಅಂತ ಕರೀತಾರೆ. ಯಾಕೆಂದರೆ ಇಲ್ಲಿ ಅತಿ ಹೆಚ್ಚು ಮಳೆ ಬೀಳ್ತದೆ. ಯಾವಾಗಲೂ ವೆದರ್ ತುಂಬ ಕೋಲ್ಡ್ ಆಗಿರ್ತದೆ. ಮಂಗಗಳ ರಾಶಿ. ಯಾರೂ ಹೋಗೋರು ಬರೋರು ಏನಾದರೂ ಬಿಸ್ಕಿಟ್ ಎಲ್ಲ ಕೊಟ್ಟರೆ ಎತ್ತಿಕೊಂಡು ಓಡಿ ಹೋಗಿ ತಿಂತವೆ. ಇದು ನೋಡಿ ಮಾರಿ ಓಡಿಸುವುದಂತ ಹೇಳ್ತಾರೆ ಈ ಗೊಂಬೆಗಳನ್ನು. ಒಂದು ಊರಿನಲ್ಲಿ ಏನಾದರೂ ಕಾಯಿಲೆ ಬಂದರೆ ಆ ಊರಿಗೆ ಬರಬಾರ್ದಂತ ಅವರ ಗಡಿವರೆಗೆ ಇದನ್ನು ದೂಡಿ ಬಿಡ್ತಾರೆ. ಅಲ್ಲಿಂದ ಮುಂದಿನ ಗ್ರಾಮದವರು ಮುಂದಿನ ಗ್ರಾಮಕ್ಕೆ ದೂಡಿ ಬಿಡ್ತಾರೆ. ಇದೇ ನೋಡಿ ಸನ್ಸೆಟ್ ವ್ಯೂ ಪಾಯಿಂಟ್. ಇಲ್ಲಿ ಪ್ರವಾಸಕ್ಕೆ ಬರುವವರೆಲ್ಲ ಇಲ್ಲೇ ಇರ್ತಾರೆ. ಈಗ ಲಾಕ್ಡೌನ್ ಮತ್ತು ಮಳೆ ಅಲ್ಲ, ಅದಕ್ಕೋಸ್ಕರ ಕ್ಲೋಸ್ ಮಾಡಿ ಇಟ್ಟಿದ್ದಾರೆ. ಇಲ್ಲಿ ಸನ್ಸೆಟ್ನ ದೃಶ್ಯ ಅಷ್ಟೊಂದು ಸುಂದರ. ಅದನ್ನು ನೋಡಲಿಕ್ಕೆ ಎಲ್ಲಿಂದೆಲ್ಲಿಂದಲೋ ಪ್ರವಾಸಿಗಳು ಬರ್ತಾರೆ. ಕರ್ನಾಟಕದ ಫೇಮಸ್ ಟೂರಿಸ್ಟ್ ಪ್ಲೇಸ್ಗಳಲ್ಲಿ ಇದು ಒಂದು. ಇಲ್ಲಿ ನೋಡಿ, ಮೇಲಿನಿಂದ ನೋಡುವಾಗ ಕೆಳಗಿನ ವಾಹನಗಳು. ರೋಡ್ ನೋಡಿ ಮಂಜಿನಿಂದ ಹೇಗೆ ಆವರಿಸಿಕೊಂಡಿದೆ. ಮಂಜಿನಿಂದ ರೋಡೇ ಕಾಣಲ್ಲ, ಗಾಡಿಗೆ ಲೈಟ್ ಹಾಕಿಕೊಂಡು ಹೋಗಬೇಕಾಗ್ತದೆ. ಎಷ್ಟೊಂದು ಸುಂದರ ಅಲ್ವಾ ನಮ್ಮ ಈ ಮಲೆನಾಡು. ಎಷ್ಟೊಂದು ಸುಂದರವಾದ ಅಡಿಕೆ ತೋಟಗಳು.
ಕೆಳಗಿನ ದೃಶ್ಯ ನೋಡಲಿಕ್ಕೆ ತುಂಬ ರಮಣೀಯವಾಗಿದೆ. ವಾವ್, ಎಷ್ಟೊಂದು ಸುಂದರ. ತುಂಬ ಅಪಾಯಕಾರಿ ತಿರುವುಗಳು. ಇಲ್ಲಿ ಎಕ್ಸ್ಪ್ರೆಸ್ ಬಸ್ ಎಲ್ಲ ಬರಲ್ಲ, ಇಲ್ಲಿಗೆ ಮಿನಿ ಬಸ್ಗಳು ಮಾತ್ರ ಬರುವುದು. ಇವಾಗ ಘಾಟಿ ಸೆಕ್ಷನ್ ಮುಗಿದು ಊರು ಬಂತು. ನನ್ನ ವಿಡಿಯೋ ಬಗ್ಗೆ ನಿಮ್ಮ ಕಮೆಂಟ್ಗಳನ್ನು ತಿಳಿಸುವುದನ್ನು ಮರಿಬೇಡಿ. ಇನ್ನಷ್ಟು ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. See you next time. Bye bye.